ಹಲೋ ಲೆನಿಶಾ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮಾತಾಡೋಕ್ಕೆ ಹೊರಟಿರೋ ಟಾಪಿಕ್ ಏನಪ್ಪ ಅಂದರೆ, ಚಿಕ್ಕ ಮಕ್ಕಳಲ್ಲಿ ಅಥವಾ ದೊಡ್ಡವರಲ್ಲಿ ತುಂಬಾ ಕೋಲ್ಡ್ ಆಗುತ್ತೆ, ಕೆಮ್ಮಾಗುತ್ತೆ. ಅದನ್ನು ನಾವು ಮನೆ ಮದ್ದನ್ನು ಯೂಸ್ ಮಾಡಿಕೊಂಡು ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ. ಈ ವಿಡಿಯೋ ರಿಲೇಟೆಡ್ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಹಾಗಾದರೆ ಬನ್ನಿ, ನಾನು ಇವತ್ತು ಏನು ರೆಮಿಡೀಸ್ ಹೇಳ್ತೀನಿ ಅಂತ ನೋಡೋಣ. ಸೊ ನಾನು ಬಂದು ಇವತ್ತು ನಿಮಗೆ 3 ಮನೆ ಮದ್ದುಗಳನ್ನ ಹೇಳ್ಕೊಡ್ತಾ ಇದ್ದೀನಿ. ಹೇಗೆ ಮಾಡೋದು ಮತ್ತು ಅದನ್ನು ಹೇಗೆ ತಗೊಳ್ಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನೋಡೋಣ. ರೆಮಿಡಿ ನಂಬರ್ 1 ಹೇಗೆ ಇರುತ್ತೆ, ನೀವು ಅದನ್ನು ಹೇಗೆ ಪ್ರಿಪೇರ್ ಮಾಡಬೇಕು ಅದೆಲ್ಲ ನಾನು ತೋರಿಸ್ಕೊಡ್ತೀನಿ. ಬನ್ನಿ ನೋಡಿ, ಇದು ದೊಡ್ಡ ಪತ್ರೆ ಗಿಡ. ಈ ಥರ ನಾವು ನಮ್ಮ ಮನೆಯಲ್ಲಿ ಪಾಟಲ್ಲೇ ಹಾಕ್ಕೊಂಡಿದ್ದೀವಿ. ಹಳ್ಳಿಗಳಲ್ಲೆಲ್ಲ ಆದರೆ ಅಲ್ಲಲ್ಲೇ ಸಿಗುತ್ತೆ, ರೋಡ್ ಸೈಡೆಲ್ಲ ಅದಾಗೆ ಅದು ಬೆಳೆದಿರುತ್ತೆ. ಸಿಟಿನಲ್ಲೆಲ್ಲ ಆದರೆ ನೀವು ಬೇಕಾದರೆ ತಂದುಬಿಟ್ಟು ಈ ಥರ ಪಾಟಲ್ಲಿ ಹಾಕ್ಕೊಳ್ಬೋದು. ನಾನಿವಾಗ ಇದರಲ್ಲಿ ಬರೀ ಎರಡೇ ಎಲೆನ ಮಾತ್ರ ಕಿತ್ಕೊಳ್ತಾ ಇದ್ದೀನಿ. ದೊಡ್ಡದಾಗಿರೋ 2 ಎಲೆ ನೋಡಿ. ಆಲೋವೆರಾ ಕೂಡ ಹಾಕಿದ್ದೀವಿ ನಾವು ನಮ್ಮ ಮನೆಯಲ್ಲಿ. ಇದ್ರ ಎಲೆ ನೋಡಿದರೆ ತಿಕ್ಕಾಗಿದೆ, ತುಂಬ ಚೆನ್ನಾಗಿರುತ್ತೆ. ಇದು ತುಂಬಾ ಒಳ್ಳೆಯದು ಹೆಲ್ತಿಗೆ. ಇದರಲ್ಲಿ ಪಲ್ಯ ಕೂಡ ಮಾಡ್ತಾರೆ, ಸಾಂಬಾರು ಕೂಡ ಮಾಡ್ತಾರೆ. ಸೊ ಇದರಲ್ಲಿ ಆಮ್ಲೆಟ್ ಕೂಡ ಹಾಕ್ತಾರೆ. ಚಿಕ್ಕದಾಗಿ ಹೆಚ್ಚಿಬಿಟ್ಟು ಅದನ್ನು ಮೊಟ್ಟೆ ಒಳಗಡೆ ಹಾಕಿ ಆಮ್ಲೆಟ್ ಕೂಡ ಹಾಕ್ತಾರೆ. ತುಂಬಾ ಟೇಸ್ಟಿ ಆಗಿರುತ್ತೆ ಮತ್ತು ಹೆಲ್ತಿಗೆ ಕೂಡ ಒಳ್ಳೆಯದು. ಇದರಿಂದ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ನೋಡಿ, ನಾನು ಇವಾಗ ಬರೀ 2 ಎಲೆ ಅಷ್ಟೇ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ತೋರಿಸ್ತೀನಿ ಇವಾಗ 2 ಎಲೆಯಿಂದ ಹೇಗೆ ಮಾಡೋದಂತ. ನೋಡಿ, ಇಲ್ಲಿ ನಾನು ತಂದಿರೋವಂಥ 2 ಎಲೆಗಳನ್ನ ನೀಟಾಗಿ ತೊಳೆದು ಮತ್ತು ನೀರೆಲ್ಲ ಹೋಗೋ ಥರ ಒಣಗಿಸ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ನಾನು ಏನಪ್ಪ ಮಾಡ್ತೀನಿ ಅಂದರೆ ಹರಳೆ ಇಟ್ಕೊಳ್ತೀನಿ. ನೀವು ಹರಳೆ ಅಥವಾ ಬಾಣಲಿ ಅಥವಾ ಸೌಟಲ್ಲಿ ಕೂಡ ಬಿಸಿ ಮಾಡಬಹುದು. ಹರಳೆ ಇಟ್ಬಿಟ್ಟು ಅದು ಸ್ವಲ್ಪ ಬೆಚ್ಚಗಾಗೋವರೆಗೆ ನಾನು ನೋಡ್ಕೊಳ್ತಾ ಇದ್ದೀನಿ ಬಿಸಿನ. ಅದಾದಮೇಲೆ ನಾನು ಏನಪ್ಪ ಮಾಡ್ತಾ ಇದ್ದೀನಿ ಅಂತ ಅಂದರೆ, ತಂದಿರೋ 2 ಎಲೆಗಳನ್ನ ಇದ್ರ ಮೇಲೆ ಇಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಎಲೆಪ್ಪ ಅದೇ ಇದು ದೊಡ್ಡಪತ್ರೆ ಎಲೆ ತಂದಲ್ಲ, ಅದನ್ನ ಬಿಸಿ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಬಿಸಿ ಮಾಡಿರೋಂತಹ ಎಲೆನ ಇಲ್ಲಿ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ನೀವೆಷ್ಟು ಬಿಸಿ ಮಾಡಬೇಕಂದ್ರೆ, ಎಲೆ ಸ್ವಲ್ಪ ನೀರು ಬಿಡೋವರೆಗೆ ಮಾತ್ರ ಬಿಸಿ ಮಾಡಬೇಕು. ತುಂಬ ಜಾಸ್ತಿ ಬಿಸಿ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಡ್ರೈ ಆಗಿಬಿಡುತ್ತೆ. ಹೀಗೆ ನೀರು ಬಿಡೋವರೆಗೆ ಮಾತ್ರ ಮಾಡಿದ್ರೆ ಹಿಂಗೆ ಹಿಂಡಿದ ತಕ್ಷಣ ನಿಮಗೆ ರಸ ಬೀಳುತ್ತೆ. ನೋಡ್ತಾ ಇರ್ಬೋದು, 1 ಎಲೆಯಿಂದ ಎಷ್ಟೊಂದು ರಸ ಬರುತ್ತಾ ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು. ನೋಡಿ, ಎಷ್ಟೊಂದು ರಸ ಬರುತ್ತೆ 1 ಎಲೆಯಿಂದ. ಫುಲ್ಲು ನೀಟಾಗಿ ನೀವು ರಸನ ಹಿಂಡ್ಕೊಳ್ಬೇಕು ಒಂದು ಬೌಲಿಗೆ.
ನೋಡ್ಬೋದು 2 ಎಲೆಗಳಿಂದ ಎಷ್ಟೊಂದು ರಸ ಸಿಕ್ಕಿದೆ ಅಂತ. ಸೊ ಈಗ ನಾನು ಏನಪ್ಪ ಮಾಡ್ತಿದ್ದೀನಿ ಅಂದರೆ ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಅರಿಶಿನ ಪುಡಿಯಿಂದ ಏನಪ್ಪ ಅಂದರೆ ಶೀತಕ್ಕೆ ತುಂಬಾ ಒಳ್ಳೆಯದು ಮತ್ತು ಅದು ಇಮ್ಯುನಿಟಿ ಕೂಡ ಬೂಸ್ಟ್ ಮಾಡುತ್ತೆ. ಅರಿಶಿನ ಪುಡಿ ಹಾಕಿದ ಮೇಲೆ ನಾನು 1 ಸ್ಪೂನಷ್ಟು ಹನಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹನಿ ಮತ್ತು ಅರಿಶಿನ ಪುಡಿ ಮತ್ತು ದೊಡ್ಡ ಪತ್ರೆ ರಸ 3 ಕೂಡ ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ದೊಡ್ಡವರಿಗಾದರೆ ಬೆಳಗ್ಗೆ 2 ಸ್ಪೂನು ಮತ್ತು ರಾತ್ರಿ 2 ಸ್ಪೂನು ತೊಗೊಳ್ಬಹುದು. ಚಿಕ್ಕ ಮಕ್ಕಳಿಗಾದರೆ ಬೆಳಗ್ಗೆ 1 ಸ್ಪೂನು ರಾತ್ರಿ 1 ಸ್ಪೂನು ಹಾಕಬಹುದು. ಇದರಿಂದ ನಿಮಗೆ ಕಟ್ಟಿರುವಂತಹ ಕಫನೂ ಕೂಡ ಕರಗತ್ತೆ, ಶೀತ ಮತ್ತು ಕೆಮ್ಮು ತುಂಬಾ ಬೇಗ ಹುಷಾರಾಗತ್ತೆ. ಇದ್ರ ಜೊತೆಗೆ ಬೇಕಂದರೆ ನೀವು ತುಳಸಿ ರಸನೂ ಆ್ಯಡ್ ಮಾಡ್ಕೋಬೋದು. ತುಳಸಿ ರಸ ಮತ್ತು ವಿಳ್ಯದೆಲೆ ರಸ ತೆಗೆದು ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಬಹುದು. ಇದು ಕೆಮ್ಮಿಗೆ ತುಂಬಾ ಒಳ್ಳೆಯದು. ತುಂಬ ಬೇಗ ಅಂದರೆ ಬೇಗ ಕೆಮ್ಮು ಕಡಿಮೆ ಆಗುತ್ತೆ ಇದರಿಂದ. ಮಕ್ಕಳಿಗೆ 1 ವರ್ಷ ತುಂಬಿದ ನಂತರ ನೀವು ದೊಡ್ಡ ಪತ್ರೆ ರಸ ಮತ್ತು ಜೇನುತುಪ್ಪನ ಡೈಲಿ ದಿನ ಬಿಟ್ಟು ದಿನ ಹಾಕ್ಬೋದು ಮಕ್ಕಳಿಗೆ. ಹೀಗೆ ಹಾಕೋದ್ರಿಂದ ಏನಪ್ಪ ಅಂದರೆ ಅವ್ರಿಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಮತ್ತು ಅವ್ರಿಗೆ ಯಾವುದೇ ರೀತಿ ಕೋಲ್ಡ್ ಅಥವಾ ಕಾಫ್ ಇಶ್ಯೂಸು ಬರೋದಿಲ್ಲ. ಅವರು ಹೆಲ್ತಿಯಾಗಿರ್ತಾರೆ. ನೀವು ಇದೇ ಮನೆ ಮದ್ದುಗಳನ್ನ ಟ್ರೈ ಮಾಡಿಕೊಂಡು ನಿಮ್ಮ ಮಕ್ಕಳಿಗೂ ಕೂಡ ಅಥವಾ ನಿಮಗೆ ಆದರೂ ಕೂಡ ಶೀತ ಮತ್ತು ಕೆಮ್ಮು ಬರ್ದಿರೋ ಥರ ನೋಡ್ಕೋಬೋದು. ಸೊ ನೀವು ನೋಡಿದ್ರಲ್ಲ ಮೊದಲನೇ ಮನೆ ಮದ್ದು ಹೇಗೆ ಮಾಡೋದು ಮತ್ತು ಅದಕ್ಕೆ ಏನೆಲ್ಲ ಬೇಕು ಮತ್ತು ಅದರಿಂದ ಏನು ಯೂಸು ಅಂತ ಎಲ್ಲ. ಸರಿ, ಹಾಗಾದರೆ ಬನ್ನಿ ನೋಡೋಣ ಮನೆ ಮದ್ದು 2 ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ತುಂಬಾ ಸಿಂಪಲ್ಲು. ಆ್ಯಕ್ಚುಲಿ ಹೇಳಬೇಕಂದ್ರೆ 3 ಮನೆ ಮದ್ದು ಕೂಡ ತುಂಬಾ ಸಿಂಪಲ್ ಆಗಿದೆ. ನೀವು ಟ್ರೈ ಮಾಡ್ಕೊಳ್ಬೋದು, ಮನೆಯಲ್ಲೇ ಮಾಡಿಕೊಂಡು ಇದರಿಂದ ಬೇಗ ಶೀತ ಕೆಮ್ಮು ಎಲ್ಲನೂ ಹುಷಾರು ಮಾಡ್ಕೊಳ್ಬೋದು. ಸೊ ಹಾಗಾದರೆ ಬನ್ನಿ ಮನೆ ಮದ್ದು 2 ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ನೋಡಿ, ಇದು ನಾನು 2ನೇ ರೆಮಿಡಿಗೆ ಯೂಸ್ ಮಾಡ್ತಿರೋ ಅಂಥದ್ದು. ಇದನ್ನು ಹಿಪ್ಪಳಿ ಅಂತಾರೆ. ಇದು ಎಲ್ಲಿ ಸಿಗುತ್ತಪ್ಪ ನಿಮಗೆ ಅಂದರೆ ಇದು ಗ್ರಂಥಿಗೆ ಅಂಗಡಿನಲ್ಲಿ ನಿಮಗೆ ಸಿಗುತ್ತೆ. ಇದನ್ನು ನೀವು ಜಾಸ್ತಿ ಏನು ತೊಗೊಳ್ಬೇಕಾಗಿಲ್ಲ. ಒಂದು 20 ರೂಪಾಯಿಗೆ ತೊಗೊಂಡ್ರೆ ಅದೇ ತುಂಬಾ ಬರುತ್ತೆ. ಅದನ್ನೇ ತುಂಬ ದಿನ ಯೂಸ್ ಮಾಡಬಹುದು. ನೋಡಿ ಇದು ಹೇಗಿದೆ ಅಂತ. ಇವಾಗ ನಾನು ಏನಪ್ಪ ಮಾಡ್ತಾಯಿದ್ದೀನಿ ಅಂದರೆ ಹರಳೆ ಮೇಲೆ ಹಿಪ್ಪಳಿನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆಗೋ ಥರ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದು ಬಿಸಿ ಆದಮೇಲೆ ನಿಮಗೆ ಹಿಂಗೆ ಮುಟ್ಟಿದ್ರೇ ಅದು ಸ್ವಲ್ಪ ಹಿಂಗೆ ಪ್ರೆಷರ್ ಕೊಟ್ರೇ ಪುಡಿ ಆಗುತ್ತೆ. ಅಷ್ಟು ಬಿಸಿ ಆಗೋವರೆಗೆ ನೀವು ಬಿಸಿ ಮಾಡ್ಕೊಳ್ಬೇಕು. ನೋಡಿ ಇವಾಗ ಬಿಸಿ ಆಗಿದೆ. ನಾನು ಒಂದು ಪ್ಲೇಟ್ಗೆ ಇಟ್ಕೊಂಡಿದ್ದೀನಿ. ಇವಾಗ ನಾನು ಪುಡಿ ಮಾಡ್ತೀನಿ. ನೋಡಿ ಹೀಗೆ ಪ್ರೆಸ್ ಮಾಡಿದ ತಕ್ಷಣ ಅದು ಎಷ್ಟು ನೀಟಾಗಿ ಪುಡಿ ಆಗುತ್ತೆ ಅಂತ. ನೋಡಿ ಇದೇ ಥರ ಪುಡಿ ಆಗಲಿಲ್ಲ ಅಂದರೆ ನೀವು ಬೇಕಾದರೆ ಕುಟ್ಟೋ ಕಲ್ಲು ತಗೊಂಡು ಪುಡಿ ಮಾಡ್ಕೊಳ್ಬೋದು, ನೀಟಾಗಿ ಕುಟ್ಕೊಂಡು. ಅದಾದ ನಂತರ ನೀವು 1 ಚಮಚ ಜೇನುತುಪ್ಪಕ್ಕೆ ಪುಡಿನ ಮಿಕ್ಸ್ ಮಾಡಿಕೊಂಡು ತೊಗೊಳ್ಬೋದು. ಚಿಕ್ಕ ಮಕ್ಕಳಿಗಾದರೆ 1 ಹಿಪ್ಪಳಿನ ಯೂಸ್ ಮಾಡಿದರೆ ಸಾಕು. ದೊಡ್ಡವರಿಗಾದರೆ 2 ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು ನೀವು. ಇದನ್ನು ಹನಿ ಜೊತೆ ಸೇವಿಸೋದ್ರಿಂದ ನಿಮಗೆ ಶೀತ ಕೆಮ್ಮು ಮತ್ತು ಕಟ್ಟಿರೋಂತಹ ಕಫ ಕೂಡ ಕರಗತ್ತೆ. ನಾನಿಲ್ಲಿ ನಿಮಗೆ ಜೇನು ಜೊತೆ ಈ ಪುಡಿನ ಮಿಕ್ಸ್ ಮಾಡಿ ತೋರಿಸ್ತಾ ಇಲ್ಲ. ಆದರೆ ನೀವು ಇದನ್ನು ತೊಗೊಳ್ಳುವಾಗ 1 ಸ್ಪೂನ್ ಜೇನು ಜೊತೆಗೆ ಈ ಪುಡಿನ ಮಿಕ್ಸ್ ಮಾಡಿಕೊಂಡು ತೊಗೊಳ್ಬೇಕು. ಹೀಗೆ ತೊಗೊಳ್ಳೋದ್ರಿಂದ ನಿಮಗೆ ಕಫ ಕೂಡ ಕರಗತ್ತೆ, ಕೆಮ್ಮು ಮತ್ತು ಶೀತ ಕೂಡ ಬೇಗನೆ ಹುಷಾರಾಗತ್ತೆ. ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಮನೆ ಮದ್ದು 2 ಹೇಗೆ ಮಾಡೋದು ಮತ್ತು ಎಷ್ಟು ಸಿಂಪಲ್ ಅಂತ. ಹಾಗಾದರೆ ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮ್ಮ ಕೋಲ್ಡ್ ಅಥವಾ ಕಾಫ್ ಏನಾದರೂ ತುಂಬ ದಿನದಿಂದ ಇದೆ ಅನ್ನೋದಾದರೆ ಇದು ಖಂಡಿತ ನಿಮಗೆ ಈ ಮನೆ ಮದ್ದುಗಳಲ್ಲಿ ಹುಷಾರಾಗೇ ಆಗುತ್ತೆ. ಹಾಗಾದರೆ ನಾನು ಇವಾಗ ಮನೆ ಮದ್ದು 3 ಹೇಗೆ ತಯಾರು ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಮನೆ ಮದ್ದು 3ರಲ್ಲಿ ತುಂಬಾ ಈಸಿಯಾಗಿ ಅಂದರೆ ಮನೆಯಲ್ಲೇ ಸಿಗೋವಂಥದ್ದು, ಈಸಿಯಾಗಿ ಸಿಗೋ ಥರದ್ದು ಏನಪ್ಪ ಅಂದರೆ ಲವಂಗ ನೀವು ನೋಡ್ಬೋದು ಪ್ರತಿಯೊಬ್ಬರು ಮನೆಯಲ್ಲೂ ಇದ್ದೇ ಇರುತ್ತೆ. ನಾನಿಲ್ಲಿ 2 ಲವಂಗ ತಗೊಂಡಿದ್ದೀನಿ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ನಾನು ಗ್ಯಾಸ್ ಹಚ್ಕೊಳ್ತಾ ಇದ್ದೀನಿ. ಗ್ಯಾಸ್ ಹಚ್ಕೊಂಡು ಲವಂಗನ ಸ್ವಲ್ಪ ಸುಟ್ಕೊಳ್ತಾ ಇದ್ದೀನಿ.
ನೋಡಿ ಇವಾಗ ಹೇಗೆ ಬೆಂಕಿ ಬರ್ತಾ ಇದೆ ಅಂತ. ನಾನಿಲ್ಲಿ ಫುಲ್ಲು ಸೀದೋಗುವಷ್ಟು ಸುಟ್ಕೊಳ್ತಾ ಇಲ್ಲ, ಸ್ವಲ್ಪ ಮಾತ್ರ ಸುಟ್ಕೊಳ್ತಾ ಇದ್ದೀನಿ. ಸುಟ್ಕೊಂಡ್ಮೇಲೆ ನೀವೇನಪ್ಪ ಮಾಡಬೇಕಂದ್ರೆ ಅದು ಸ್ವಲ್ಪ ಆರಿಸ್ಬೇಕು, ಅಂದರೆ ಸ್ವಲ್ಪ ಬೆಚ್ಚಗಿರುವಾಗಲೇ ಪುಡಿ ಮಾಡಬೇಕು. ಹಿಂಗೆ ಕೈಯಲ್ಲಿ ತಗೊಂಡು, ಅಕಸ್ಮಾತ್ ಏನಾದರೂ ಕೈಯಲ್ಲಿ ಪುಡಿ ಮಾಡೋಕ್ಕಾಗ್ತಿಲ್ಲ ಅಂದರೆ ನೀವು ಕುಟ್ಟೋದನ್ನ ತಗೊಂಡು ನೀಟಾಗಿ ಪುಡಿ ಮಾಡ್ಕೊಳ್ಬೋದು. ನನ್ನ ಕೈಲಿ ಕೂಡ ಫುಲ್ಲು ಪುಡಿ ಮಾಡೋಕ್ಕಾಗಲಿಲ್ಲ ಕೈಯಲ್ಲಿ. ನಾನೇನು ಮಾಡಿಕೊಂಡೆ ಅಂದರೆ ಕುಟ್ಟೋದನ್ನ ತಗೊಂಡು ನೀಟಾಗಿ ಕುಟ್ಕೊಂಡೆ. ಅದನ್ನು ಕುಟ್ಕೊಂಡ್ಮೇಲೆ ಫುಲ್ಲು ನೀಟಾಗಿ ಪುಡಿ ಆಯಿತು. ಅದನ್ನು ಏನಪ್ಪ ಮಾಡಬೇಕು ಅಂದರೆ 1 ಸ್ಪೂನು ಹನಿ ಜೊತೆಗೆ ಮಿಕ್ಸ್ ಮಾಡಿಕೊಂಡು ತಗೊಳ್ಬೇಕು. ಚಿಕ್ಕ ಮಕ್ಕಳಿಗಾದರೆ ಒಂದೇ ಒಂದು ಲವಂಗ ಯೂಸ್ ಮಾಡಿದರೆ ಸಾಕು, ದೊಡ್ಡವರಿಗಾದರೆ 2 ಲವಂಗನ ಯೂಸ್ ಮಾಡ್ಕೊಳ್ಬಹುದು. ಆದರೆ ಏನಪ್ಪ ಅಂದರೆ ಈ 3 ರೆಮಿಡೀಸಲ್ಲೂ ಒಂದೇ ಕಾಮನ್ ಅಂದರೆ ಹನಿ ಯೂಸ್ ಮಾಡಲೇಬೇಕು. ಹನಿ ತುಂಬಾ ಒಳ್ಳೆಯದು. ನೀವು ಕೂಡ ನಾನು ಹೇಳಿರೋಂತಹ ಈ 3 ರೆಮಿಡೀಸ್ನ ಟ್ರೈ ಮಾಡಿ ನೋಡಿ. ಖಂಡಿತವಾಗಿಯೂ ನೀವೇ ಹೇಳ್ತೀರಾ ಎಷ್ಟು ಬೇಗ ಕಡಿಮೆ ಆಯ್ತಪ್ಪ ಶೀತ ಕೆಮ್ಮು ಎಲ್ಲ ಅಂತ. ಹಾಗೆ ಕಟ್ಕೊಂಡಿರೋ ಕಫ ಕೂಡ ಕರಗುತ್ತೆ. ನೀವು ಈ ರೆಮಿಡೀಸ್ನ ಶೀತ ಮತ್ತು ಕೆಮ್ಮಾದಾಗ ಮಾತ್ರ ಮಾಡ್ಕೊಳ್ಬೇಕು ಅನ್ನೋದು ಏನೂ ರೂಲ್ ಇಲ್ಲ. ನೀವು ಬೇಕಾದರೆ ಅದನ್ನು ವಾರಕ್ಕೆ 1 ಸಲ ಅಥವಾ 2 ಸಲ ಮಾಡ್ಕೊಳ್ಬಹುದು. ಇದರಿಂದ ನಿಮ್ಮ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ಕೋಲ್ಡ್ ಮತ್ತು ಕಾಫ್ ಆಗೋ ಥರ ಇದ್ದರೆ ಅದು ಕಡಿಮೆ ಆಗುತ್ತೆ. ಸೊ ನೋಡಿದ್ರಲ್ಲ ಮನೆ ಮದ್ದು 3 ಹೇಗೆ ತಯಾರು ಮಾಡೋದು ಅಂತ ನಾನು ಹೇಳ್ಕೊಟ್ಟೆ. ನೀವು ಕೂಡ ಇದೇ ರೀತಿ ಮನೆ ಮದ್ದುಗಳನ್ನ ತಯಾರು ಮಾಡಿ ಮತ್ತು ಸೇವನೆ ಮಾಡಿ ನೀವು ನಿಮ್ಮ ಶೀತ ಅಥವಾ ಕೆಮ್ಮನ್ನು ಹೋಗಿಸ್ಕೊಳ್ಬಹುದು. ದೊಡ್ಡವ್ರಿಗಾದರೆ ದಿನಕ್ಕೆ 2 ಸ್ಪೂನು ಬೆಳಗ್ಗೆ ಮತ್ತು ರಾತ್ರಿ ತಗೋಬೇಕು. ಸಣ್ಣ ಮಕ್ಕಳಿಗಾದರೆ ಬೆಳಗ್ಗೆ 1 ಸ್ಪೂನು ರಾತ್ರಿ 1 ಸ್ಪೂನ್ ಹಾಕಿದರೆ ಸಾಕು. ಸ್ವಲ್ಪ ದಿನದಲ್ಲೇ ಕಟ್ಟಿರೋ ಕಫ ಎಲ್ಲ ಹೊರಟೋಗುತ್ತೆ. ಅಂದರೆ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು 2-3 ಡೇಸಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ, ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ನಾನು ಕೂಡ ನನ್ನ ಮಗಳಿಗೆ ಇದೇ ರೆಮಿಡೀಸ್ನ ಯೂಸ್ ಮಾಡ್ತೀನಿ. ಅವಳಿಗೆ ಶೀತ ಆದಾಗ ನನ್ನ ಮಗಳಿಗೆ ಯಾವುದೇ ರೀತಿ ನಾನು ಸಿರಪ್ ಹಾಕೋಕ್ಕೆ ಹೋಗಲ್ಲ. ಯಾಕಂದರೆ ಸಿರಪ್ ಹಾಕೋದ್ರಿಂದ ಬಾಡಿಗೆ ಹೀಟ್ ಆಗುತ್ತೆ ಅಂತ ನಾನು ಯಾವುದೇ ರೀತಿ ಸಿರಪ್ನ ಹಾಕಲ್ಲ. ನಾನು ಇದೇ ಮನೆ ಮದ್ದುಗಳನ್ನ ಟ್ರೈ ಮಾಡ್ತೀನಿ. ಅವಳಿಗೂ ಕೂಡ ಇದೇ ಮನೆ ಮದ್ದುಗಳಿಂದನೇ ಶೀತ ಅಥವಾ ಕೆಮ್ಮು ಹುಷಾರಾಗತ್ತೆ. ಸೊ ನೋಡಿದ್ರಲ್ಲ, ಹಾಗಾದರೆ ಹೇಗೆ ಮನೆ ಮದ್ದುಗಳನ್ನ ಯೂಸ್ ಮಾಡಿಕೊಂಡು ನಾವು ಶೀತ ಮತ್ತು ಕೆಮ್ಮು ಆಗದೇ ಇರೋ ಥರ ತಡೆಯೋದು ಅಂತ. ನಿಮಗೆ ಎಷ್ಟು ದಿನದಿಂದ ಕಫ ಕಟ್ಕೊಂಡಿದ್ರು ಕೂಡ, ಎಷ್ಟು ಕೆಮ್ಮು ಅಥವಾ ಎಷ್ಟೊಂದು ತುಂಬ ಶೀತ ಆಗಿದ್ರು ಕೂಡ ಖಂಡಿತವಾಗಿಯೂ ಹೇಳ್ತೀನಿ ಈ ಮನೆ ಮದ್ದುಗಳಲ್ಲಿ ನಿಮಗೆ ಕಡಿಮೆ ಆಗೇ ಆಗುತ್ತೆ. ಹಾಗೆ ಏನಪ್ಪ ಅಂದರೆ ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ಮನೆ ಮದ್ದೇ ಆಗಿರೋದ್ರಿಂದ ನಿಮ್ಮ ಇಮ್ಯುನಿಟಿ ಕೂಡ ಬೂಸ್ಟ್ ಮಾಡುತ್ತೆ ಮತ್ತು ನಿಮಗೆ ಯಾವುದೇ ಎಫೆಕ್ಟ್ ಆಗಲ್ಲ. ನಿಮಗೂ ಕೂಡ, ಅಥವಾ ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡಬೇಕಂದ್ರೆ ಚಿಕ್ಕ ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದಾಗಿರುತ್ತೆ. ತುಂಬ ಬೇಗ ಎಫೆಕ್ಟ್ ಕೊಡುತ್ತೆ, ಇದು ತುಂಬ ಬೇಗ ರಿಸಲ್ಟ್ ಕೊಡುತ್ತೆ. ನೀವು ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಹತ್ರ ಶೇರ್ ಮಾಡಿ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಸೋ ಮಚ್, ಬಾಯ್.